ಕುಮಾರವ್ಯಾಸ ಮಹಾಕವಿಯ ಕರ್ನಾಟಕ ಭಾರತ ಕಥಾಮಂಜರಿ. ಗದುಗಿನ ನಾರಣಪ್ಪನು ಈ ಕೃತಿಯ ರಚನೆಕಾರ. ನಮಿಸಿ ನಾರಾಯಣನ ನರನ ಪುರುಷೋತ್ತಮನ ವ್ಯಾಸ ವಾಗ್ದೇವಿಯರ ಬಳಿಕ ಪೇಳುವುದು ಜಯವ. ಕನ್ನಡ ಸಾಹಿತ್ಯ 1000 ವರ್ಷಗಳಿಂದ ಬೆಳೆದು ಬಂದಿದೆ. ಅನೇಕ ಕವಿಕೃತಿಗಳಿಂದ ವೈವಿಧ್ಯ ರಮಣೀಯವಾಗಿದೆ. ಆ ಸಾಹಿತ್ಯ ಕ್ಷೇತ್ರದಲ್ಲಿ 3 ಪ್ರಬಲವಾದ ಪರಿವರ್ತನೆ ಘಟ್ಟಗಳನ್ನು ಗುರುತಿಸಬಹುದು, ಅಥವಾ ಆಧುನಿಕ ಕಾಲವನ್ನು ಗಮನಿಸಿ ಕೇಳುವುದಾದರೆ 4 ಘಟ್ಟಗಳನ್ನು ಗುರುತಿಸಬಹುದು. 1ನೇದು 10ನೇ ಶತಮಾನದಲ್ಲಿ, 2ನೇದು 12ನೇ ಶತಮಾನದಲ್ಲಿ, 3ನೇದು 14ನೇ ಶತಮಾನದಲ್ಲಿ, 4ನೇದು 19-20ನೇ ಶತಮಾನದಲ್ಲಿ. ಪ್ರಥಮ ನವೋದಯದಲ್ಲಿ ಜೈನ ಧರ್ಮ ರೂಪದಿಂದ ಆವಿರ್ಭೂತವಾದ ಆ ಚೇತನ ಶಕ್ತಿ ಕನ್ನಡಕ್ಕೆ ಆದಿಕವಿಯಾದ ಪಂಪನ ಕೃತಿಗಳಲ್ಲಿ ತನ್ನ ಭವ್ಯ ಸ್ಮಾರಕ ಸ್ತೂಪವನ್ನು ಎನಿಸಿಕೊಂಡಿದೆ. ದ್ವಿತೀಯ ನವೋದಯದಲ್ಲಿ ವೀರಶೈವ ಧರ್ಮ ರೂಪದಲ್ಲಿ ಮೈದೋರಿದ ಆ ಶಕ್ತಿ ಹರಿಹರ ರಾಘವಂಕರ ಕೃತಿ ಸಮಷ್ಟಿಯಲ್ಲಿ ತನ್ನ ಚಿರಸ್ಮೃತಿ ಮಂದಿರವನ್ನು ಸ್ಥಾಪಿಸಿಕೊಂಡಿದೆ. ತೃತೀಯ ನವೋದಯದಲ್ಲಿ ವೈಷ್ಣವ ಭಕ್ತಿ ರೂಪದಲ್ಲಿ ಪುನರುತ್ಥಾನವಾದ ಆ ನವಸ್ಫೂರ್ತಿ, ಆ ರಸಸ್ಫೂರ್ತಿ ಕುಮಾರವ್ಯಾಸ ಬಿರುದಿನ ನಾರಣಪ್ಪನ ಮಹಾಕೃತಿಯಲ್ಲಿ ತನ್ನ ವಿಯಚ್ಚುಂಬಿಯಾದ ಬೃಹತ್ ಗೋಪುರವನ್ನು ಕಂಡರಿಸಿದೆ. ನಾನು ಈಗ ಓದುತ್ತಿರುವುದು ಇದು ತೋರಣನಾಂದಿ ಮಾಸ್ತಿ ವೆಂಕಟೇಶಂಗಾರು ಮತ್ತು ಕುವೆಂಪುರವರು ಸಂಪಾದಿಸಿದಂಥ ಕೃತಿಯಿಂದ. ಈ ನಾರಣಪ್ಪನೇ ನಮ್ಮ ಸದ್ಯದ ಅವಗಾಹನೆಗೆ ಬೇಕಾದವನು. ಕನ್ನಡ ಕಾವ್ಯವೃಷ್ಟಿಯ ಕಾಮನ ಬಿಲ್ಲಿನಲ್ಲಿ ಈತನ ನೆಲೆ ನಟ್ಟನಡು, ನೆತ್ತಿಯ ಮುಡಿ, ಹಳೆಯ ಹೊಸ ಕನ್ನಡದ ತಲೆಯ ಕಿರೀಟ, ಹಳ್ಳಿಯಲ್ಲಿ ಅಂದು ಇಂದು ಗಮಕ ಶಿರೋಮಣಿಗಳಿಂದ ನಾಡು ನಾಡೇ ಮೊಳಗಿ ರೋಮಾಂಚನಗೊಳ್ಳುವಂತೆ ರಸವನ್ನ, ಇಂಪನ್ನ, ಲಯವನ್ನ, ತಾನವನ್ನ, ಮಾತಿನ ಹರಹನ್ನ, ಛಂದಸ್ಸಿನ ಕುಣಿತವನ್ನ ಲೀಲಾಜಾಲವಾಗಿ ಹೊಮ್ಮಿಸಿ ಅರೈಸಿದ ಮಾಟಗಾರ. ಕನ್ನಡದ ಹೊಸ ಹುಟ್ಟಿನಲ್ಲಿ ಹೊಸ ಮಾರ್ಗಕ್ಕೆ ಹೊಸ ಶಕ್ತಿಗೆ ದಿಕ್ಸೂಚಿ ಧ್ರುವತಾರೆ ವೇದವ್ಯಾಸರ ಪ್ರೇಮ ಕುಮಾರ. ಕುಮಾರವ್ಯಾಸನೆಂದರೆ ಸರಿ, ವೀರನಾರಾಯಣನ ಪ್ರೇಮ ಕಿಂಕರ ನಮ್ಮ ನಚ್ಚಿನ ನಾರಣಪ್ಪನೆಂದರೂ ಸರಿ. ಮಹತ್ತಿನೊಡನೆ ಜನಪ್ರೀತಿಯನ್ನು ಪಡೆದಿರುವ ವಿರಳ ಸುಯೋಗವುಳ್ಳ ಕವಿಗಳಲ್ಲಿ ಈತ ಗಣ್ಯನು. ಕಲಿಯದವರಿಗೂ ಕಾಮಧೇನುವಾಗಿ ಕನ್ನಡ ನಾಡಿನ ಜನಜೀವನದ ಹೃದಯ ವೇದಿಕೆಯಲ್ಲಿ ಅಗ್ರಸ್ಥಾನಕ್ಕೆ ಮಹಾಧ್ಯಕ್ಷನಾಗಿದ್ದಾನೆ. ಒದ್ದೆ ಬಟ್ಟೆಯನ್ನುಟ್ಟು ವೀರನಾರಾಯಣನ ಮುಂದೆ ಕುಳಿತು ಭಕ್ತಿ ರಸಾವೇಶದಿಂದ ಹಾಡುತ್ತಿದ್ದ ಆ ಭಕ್ತ ಕವಿಯನ್ನು ನೋಡಿರಲ್ಲಿ. ಮೈಮರೆತು ಹಾಡುತ್ತಿದ್ದಾನೆ, ಜನ ಮೈಮರೆತು ಕೇಳುತ್ತಿದ್ದಾರೆ. ಅವನ ಉಟ್ಟ ಬಟ್ಟೆ ತೇವ ಆರಿದಂತೆಲ್ಲ ಅವನ ಆವೇಶವು ಬತ್ತುತ್ತಾ ಹೋಗುತ್ತದೆ. ಆದರೂ ಜನ ನಿಷ್ಪಂದರಾಗಿ ಕೇಳುತ್ತಲೇ ಇದ್ದಾರೆ. ದಂತಕಥೆಯಾದರೂ ಇದು ಭಾವಪೂರ್ಣವಾಗಿದೆ. ನಾಡಿನ ಜನ ಶತಶತಮಾನಗಳಿಂದ ಹಾಡಿಸಿ ಕೇಳುತ್ತಲೇ ಇರುವ ಈ ಕವಿ, ಆಡಿಸಿ ಕೇಳುತ್ತಲೇ ಇರುವ ಕವಿ ನಿಶ್ಚಿತವಾಗಿ ಯಾವ ಶತಮಾನದಲ್ಲಿದ್ದ ಎಂಬುದೇ ಸ್ಪಷ್ಟವಾಗಿ ತಿಳಿಯದಾಗಿದೆ. ತನ್ನ ಕಾಲವನ್ನು, ಕುಲಗೋತ್ರವನ್ನು, ಬಿರುದಾಂಕಿತಗಳನ್ನು ಕುಮಾರವ್ಯಾಸನೇ ಹೇಳಿಕೊಳ್ಳಲಿಲ್ಲ. ಆತ ದೊಡ್ಡ ಕವಿ ಮತತ್ವದಿಂದಲ್ಲ, ಕವಿತ್ವದಿಂದ. ಆತನ ಹಣೆಯ ಮೇಲೆ ಯಾವ ಲಾಂಛನವಿದ್ದರೇನು? ನಮಗೆ ನಮ್ಮ ಈ ದಿವ್ಯ ಕವಿ ನಮ್ಮವನು, ಕನ್ನಡಿಗರ ಕುಲವನ್ನು ಒಂದಾಗಿ ಬೆಸೆಯುವವನು, ಕನ್ನಡಿಗರ ದೊಡ್ಡ ಹೆಮ್ಮೆ, ದೊಡ್ಡ ಕಣ್ಣು, ಮಹಾತ್ಮ. ಕುಮಾರವ್ಯಾಸ ಭಾರತವು ಕಲಿಯದವರಿಗೂ ಕಾಮಧೇನು ಎಂದು ಹಿಂದೆ ಹೇಳಿದೆವು. ಇನ್ನು ಕಲಿತವರಿಗೆ ಕೇಳಬೇಕೆ ಕಾವ್ಯಕ್ಕೆ ಗುರು. ಆ ಗುರು ಕಾವ್ಯವನ್ನು ಓದಿ ಹುಚ್ಚಾಗದ ಸೌಹೃದ ಇರಲ್ಲ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು. ಕುಮಾರವ್ಯಾಸನ ಭಾಷಾ ಪದ್ಧತಿ ಸ್ವತಂತ್ರವಾದದ್ದು, ಎಲ್ಲಿಯೂ ಅತಂತ್ರವಾಗಿಲ್ಲ. ಕುತಂತ್ರವಂತೂ ಅದಕ್ಕೆ ಹೊರಗು. ಸಂಧ್ಯಾ ಸಮಯ, ಪಶ್ಚಿಮ ದಿಕ್ಕಿನಲ್ಲಿ ಬಣ್ಣಗಳ ಹರಹು ವಿಪರೀತ, ಸಾಗರದ ನೀಲ ವರ್ಣದ ನೀರಿನ ರಾಶಿ ವಿಪರೀತ, ವೈಶಾಖದಲ್ಲಿ ಅರಳಿಯ ಮರಕ್ಕೆ ಹಸಿರು ಎಲೆಗಳ ಸಮೃದ್ಧಿ ವಿಪರೀತ. ಹಾಗೆ ನಾರಣಪ್ಪನಲ್ಲಿ ವಚನ ವೈಭವ ವಿಪರೀತ. ಪದಪ್ರಯೋಗದಲ್ಲಿ ಕುಮಾರವ್ಯಾಸ ಮೋಡಿಕಾರ. ಪದಗಳಿಂದ ಭಾವ ಭಾಗೀರಥಿಯನ್ನು ಸೃಜಿಸಿ ನೆಲಕ್ಕೆ ಕರೆತರುವ ಕಲಾ ಭಗೀರಥನವನು. ಯಾವ ಪದಗಳು,
ಎಂತೆಂಥ ರಸದೊರತೆಯನ್ನು ಮಿಡಿಯಬಲ್ಲವೆಂಬುದು ಅವನಿಗೆ ಹುಟ್ಟರಿವು. ಈ ಕವಿಯ ಹೆಸರು ಹೇಳಿದವರಿಗೂ ಶಬ್ದ ದಾರಿದ್ರ್ಯಬಾರದು. ಈ ಕವಿಯ ಹೆಸರು ಹೇಳಿದವರಿಗೂ ಶಬ್ದ ದಾರಿದ್ರ್ಯಬಾರದು. ಕನ್ನಡದ ಭಂಡಾರವನ್ನು ಶ್ರೀಮಂತಗೊಳಿಸಿದ ಈ ಕವಿ ಸಿಕ್ಕಿದ ಕಡೆಯಿಂದೆಲ್ಲ ಪದಗಳನ್ನು ರೂಪಗಳಲ್ಲಂತ ಹಾಗೆ ಸೂರೆಗೊಂಡಿದ್ದಾನೆ. ಬೇರೆ ಸಂದರ್ಭದಲ್ಲಿ ಅಶ್ಲೀಲವೆಂದು ಹೇಳಬಹುದಾದ ಮಾತುಗಳನ್ನು ಈತ ತನ್ನ ಕಾವ್ಯದಲ್ಲಿ ಸುಂದರವಾಗಿ ಶಕ್ತಿಯುತವಾಗಿ ಬಳಸಿಕೊಂಡಿದ್ದಾನೆ. ಗಂಡರೋ ನೀವು ಷಂಡರೋ ಹೇಳಂದಳಿಂದು ಮುಖಿ ಸದರ ಗಿದರವನರಿದು ಹೊರಲಬೇಡವೋ ಕುನ್ನಿ ಯಾದವರ ಬಡುಕರುವೆ. ಈ ನಪುಂಸಕರೊಡನೆ ಹುಟ್ಟಿದನೆ ನಾನು ಮೂಗುಳ್ಳವನೇ. ಯಾವ ಪದವೂ ಮಹಾಕವಿಗೆ ಅಶ್ಲೀಲವಲ್ಲ, ಅಶ್ಲೀಲತೆ ಆವರಣದಿಂದ ಸ್ಪಷ್ಟವಾಗುತ್ತದೆ. ಕುಮಾರವ್ಯಾಸ ಎಷ್ಟು ವರ್ಣಿಸಿದರೂ ತೃಪ್ತಿಪಟ್ಟುಕೊಳ್ಳಲಾರ. ಕುಮಾರವ್ಯಾಸ ಎಷ್ಟು ವರ್ಣಿಸಿದರೂ ತೃಪ್ತಿಪಟ್ಟುಕೊಳ್ಳಲಾರ. ಅವನ ಯುದ್ಧ ವರ್ಣನೆಯೇ ಅದಕ್ಕೆ ಸಾಕ್ಷಿ. ಒಂದು ಯುದ್ಧದಂತೆಯೇ ಮತ್ತೊಂದು ಯುದ್ಧವಿಲ್ಲ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕರ್ನಾಟ ಭಾರತ ಕಥಾಮಂಜರಿ ಆದಿಪರ್ವ ಪೀಠಿಕಾ ಸಂಧಿ. ಶ್ರೀವನಿತೆಯ ರಸನ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರ ಧಾತಾರ ರಾವಣಾಸುರ ಮತನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವುದಾನತ ಜನವಗದುಗಿನ ವೀರನಾರಾಯಣ. ಶ್ರೀ ಲಕ್ಷ್ಮೀಕಾಂತನೇ, ಕಮಲಾಸನನಾದ ಹಿರಣ್ಯಗರ್ಭನ ತಂದೆಯೇ, ಜಗತ್ತಿನಲ್ಲಿ ಪರಮ ಪವಿತ್ರನಾದವನೇ, ಸನಕಾದಿ ಸಜ್ಜನರಿಗೆ ಸಮಸ್ತ ಆನಂದವನ್ನು ಕೊಡುವನೇ, ರಾವಣಾಸುರ ಸಂಹಾರವನ್ನು ನಿರೂಪಿಸಿರುವ ನಿತ್ಯ ನೂತನವಾದ ಕೇಳಲು ಮಂಗಳಕರವಾದ ಅಮೃತ ಸಮಾನವಾದ ಶ್ರೀಮದ್ ರಾಮಾಯಣದ ನಾಯಕನೇ, ಗದುಗಿನ ವೀರನಾರಾಯಣನೇ, ಭಕ್ತ ಜನರನ್ನು ಕಾಪಾಡು. ಶರಣ ಸಂಗಂ ವ್ಯಸನ ಭುಜಗಾಭರಣ ಅಮರ ಕಿರೀಟ ಮಂಡಿತ ಚರಣ ಚಾರು ಚರಿತ್ರ ನಿರುಪಮ ಬಾಳ ಶಿಖಿನೇತ್ರ ಕರಣ ನಿರ್ಮಲ ಭಜಕರಗ ಸಂವರಣ ದಂತಿ ಚಮೂರು ಚರ್ಮಾಂಬರ ನೆಸಲುಹುಗೆ ಬಕುತ ಜನರನು ಪಾರ್ವತೀ ರಮಣ. ವರಮಣಿಗಳಿಂದೆಸೆವ ಮೌಳಿಯ ಸರಸಿ ಜಾರಿಯ ಕಿರಣದೋಳಿಯ ವಿರಚಿಸಿದ ಸಿಂಧೂರ ಬಾಳದಿ ಕುಣಿವ ಕುಂತಳದ ಕರಿನಿಭಾಕೃತಿಯ ನಿಭವದನದ ಕರದ ಪಾಶದ ಮೋದಕದ ವಿಸ್ತರದ ಗಣಪತಿ ಮಾಡೆ ಮಗೆ ನಿರ್ವಿಘ್ನದಾಯಕವ. ಗಣಪತಿ ಮಾಡೆ ಮಗೆ ನಿರ್ವಿಘ್ನದಾಯಕವ. ಗಜಮುಖನೆ ಮೆರಮೇಕದಂತನೆ ನಿಜ ಗುಣಾನ್ವಿತ ಪರಶುಧಾರನೆ ರಜತ ಗಿರಿಗೊಡೆಯನ ಕುಮಾರನೆ ವಿದ್ಯವಾರಿದಿಯೇ. ಅಜನು ಹರಿ ರುದ್ರಾದಿಗಳು ನೆರೆ ಭಜಿಸುತಿಹರನ ಭರತ ನಿನ್ನನು. ಅಜನು ಹರಿ ರುದ್ರಾದಿಗಳು ನೆರೆ ಭಜಿಸುತಿಹರನ ಭರತ ನಿನ್ನನು. ತ್ರಿಜಗ ವಂದಿತ ಗಣಪ ಮಳ್ಪುದು ಮತಿಗೆ ಮಂಗಳವ. ತ್ರಿಜಗ ವಂದಿತ ಗಣಪ ಮಳ್ಪುದು ಮತಿಗೆ ಮಂಗಳವ. ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರದುದ್ಭವೆ. ವಾರಿಜಾಸನೆ ಸಕಲ ಶಾಸ್ತ್ರ ವಿಚಾರ ದುದ್ಭವೆ. ವಚನ ರಚನೋದ್ಧಾರೆ ಶ್ರುತಿ ಪೌರಾಣ ಆಗಮ ಸಿದ್ಧಿದಾಯಕಿಯೇ. ಶೌರಿ ಸುರಪತಿ ಸಕಲ ಮುನಿಜನ. ಶೌರಿ ಸುರಪತಿ ಸಕಲ ಮುನಿಜನ. ಸೂರಿಗಳಿಗನುಪಮದ ಯುಕುತಿಯೇ. ಶಾರದೆಯ ನರ್ತಿಸುಗೆ. ಶಾರದೆಯ ನರ್ತಿಸುಗೆ ನಲಿದು. ಶಾರದೆಯ ನರ್ತಿಸುಗೆ ನಲಿದು ಒಲಿದು ಎಂದ ಜುಂವೆಯಲಿ. ಆದಿನಾರಾಯಣಿ ಆದಿನಾರಾಯಣಿ ಪರಾಯಣಿ ನಾದಮಯೇ ಗಜಲಕ್ಷ್ಮಿ ಸತ್ವಗುಣಾದಿ ದೇವತೆ.
ಅಮರ ವಂದಿತ ಪಾದ ಪಂಕರುಹೇ ವೇದ ಮಾತೆಯೇ ವೇದ ಮಾತೆಯ ವಿಶ್ವತೋ ಮುಖೈದು ಭೂತಾದಾರಿಯನಿಪಿ ದ್ವಾದಶಾತ್ಮಜ್ಯೋತಿರೂಪೇ ದ್ವಾದಶಾತ್ಮಜ್ಯೋತಿರೂಪಿಯೇ ವೀರನಾರಾಯಣನೆ ಕವಿ ವೀರನಾರಾಯಣನೆ ಕವಿ ಲಿಪಿಕಾರ ಕುವರಂ ವ್ಯಾಸ ಕೇಳುವ ಸೂರಿಗಳು ಸನಕಾದಿಗಳು ಜಂಗಮ ಜನಾರ್ದನರು ಚಾರು ಕವಿತೆಯ ಬಳಕೆಯಲ್ಲ ವಿಚಾರಿಸುವಡಳವಲ್ಲ ಚಿತ್ತವದಾರು ಸರ್ವಜ್ಞರಾದರು ಸರುಗೆ ಬಿಂದ್ರಬ ಶ್ರೀಮದಮರಾಧೀಶನದ ಪದ ತಾಮರದ ಘನ ವಿಪುಲ ನಿರ್ಮಲ ರಾಮ ನನುಪಮ ಮಹಿಮ ಸನ್ಮುನಿ ವಿನುತ ಶ್ರೀಮಧುರ್ಜಿತ ಧಾಮ ಸುದಯಾ ನಾಮ ಆಹವ ಭೀಮ ರಘುಕುಲ ರಾಮ ರಕ್ಷಿಸೋ ರಘುಕುಲ ರಾಮ ರಕ್ಷಿಸೋ ಒಲಿದು ಗದುಗಿನ ವೀರ ನಾರಾಯಣ ಶರದಿಸುತ್ತೆ ಸನಕಾದಿ ವಂದಿತೆ ಸುರನರೋರಗ ಮಾತೆ ಸುಜನರ ಪೊರೆವದಾತೆ ಸುರಾಗ್ರಗಣ್ಯ ಸುಮೌನಿ ವರಸ್ತುತೆ ಪರಮ ಕರುಣಾ ಸಿಂಧು ಪಾವನ ಚರಿತೆ ಪದ್ಮಜ ಮುಖ್ಯ ಸಕಲಾಮರ ಸುಪೂಜಿತೆ ಪದ್ಮಜ ಮುಖ್ಯ ಸಕಲಾಮರ ಸುಪೂಜಿತೆ ಲಕ್ಷ್ಮಿ ಕೊಡುಗೆ ಮಗದಿಗ ಸಂಪದವ ಲಕ್ಷ್ಮೀ ಕೊಡುಗೆ ಮಗದಿಗ ಸಂಪದವ ಗಜಮುಖನ ವರ ಮಾತೆ ಗೌರಿಯೇ ಗಜಮುಖನ ವರ ಮಾತೆ ಗೌರಿಯೇ ತ್ರಿಜಗದರ್ಚಿತ ಚಾರು ಚರಣಾಂಬುಜಯ ಪಾವನ ಮೂರ್ತಿ ಪದ್ಮಜ ಮುಖ್ಯ ಸುರ ಪೂಜ್ಯೆ ಭಜಕರಗ ಸಂವರಣೆ ಸುಜನೌ ವ್ರಜ ಸುಸೇವಿತ ಮಹಿಷಮರ್ದಿನಿ ಭುಜಗ ಭೂಷಣನ ಅರಸಿ ಕೊಡು ಕಾರುಣ್ಯದಲ್ಲಿ ಮತಿಯ ಅರಸಿ ಕೊಡು ಕಾರುಣ್ಯದಲ್ಲಿ ಮತಿಯ ದುರಿತ ಕುಲಗಿರಿ ವಜ್ರದಂಡನು ಧರೆಯ ಜಂಗಮ ಮೂರ್ತಿ ಕವಿ ಬಾರಿರುವ ದಿನಮಣಿ ನಿಖಿಲ ಯತಿಪತಿ ದಿವಿಜ ವಂದಿತನು ತರಳನನು ತನ್ನವನೆನು ತಪತಿ ಕರಿಸಿ ಮಗನೆಂದೊಲಿದು ಕರುಣದಿ ವರವನಿತ್ತನು ದೇವ ವೇದಂ ವ್ಯಾಸ ಗುರುರಾಯ ವಂದಿತಾಮಳ ಚರಿತ ಅಮರಾನಂದ ಯದುಕುಲ ಚಕ್ರವರ್ತಿಯ ಕಂದ ವಂದಿತಾಮಳ ಚರಿತ ಅಮರಾನಂದ ಯದುಕುಲ ಚಕ್ರವರ್ತಿಯ ಕಂದ ನತ ಸಂಸಾರ ಕಾನನ ಗನದ ವಾರಣನು ನಂದನ ಸನ್ನಿವನು ಸಾನಂದ ದಿಂದಲೆ ನಮ್ಮುವನು ಕೃಪೆಯಿಂದ ಸಲುಹುಗೆ ದೇವ ಜಗದಾರಾಧ್ಯ ಗುರುರಾಯ ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ ನೆಲೆಗೆ ಪಂಚಮ ಶ್ರುತಿಯ ನೊರೆವೆನು ಕೃಷ್ಣ ಮೆಚ್ಚಲಿಕೆ ಹಲವು ಜನ್ಮದ ಪಾಪ ರಾಶಿಯ ತೊಳೆವ ಜಲವಿದು ಹಲವು ಜನ್ಮದ ಪಾಪ ರಾಶಿಯ ತೊಳೆವ ಜಲವಿದು ಶ್ರೀಮದಾಗಮ ಕುಲಗೆ ನಾಯಕ ಭಾರತ ಕೃತಿ ಪಂಚಮ ಶ್ರುತಿಯ ಪದದ ಪ್ರೌಢಿಯ ನವರಸಂಗಳ ಉದಿತವೆನು ಅವಿಧಾನ ಭಾವ ಬೆದಕಲಾಗದು ಬಲ್ಲ ಪ್ರೌಢರು ಮಿಕತಾಂತರಗೆ ಇದ ವಿಚಾರಿಸೆ
ಬರಿಯ ತುಳಸಿಯ ಉದಕದಂತಿರೆ. ಇಲ್ಲಿ ನೋಳ್ಪುದು ಪದುಮನಾಭನ ಮಹಿಮೆ ಧರ್ಮ ವಿಚಾರ ಮದ್ರವನು. ಹಲಗೆ ಬಳಪವ ಪಿಡಿಯದೊಂದಗಳಿಗೆ, ಹಲಗೆ ಬಳಪವ ಪಿಡಿಯದೊಂದಗಳಿಗೆ, ಪದವಿಟ್ಟಳು ಪದೊಂದಗಳಿಗೆ, ಪರರೊಡ್ಡವದ ನೀತಿಯ ಕೊಳ್ಳದಗಳಿಗೆ, ಬಳಸಿ ಬರೆಯಲು ಕಂಠಪತ್ರದ ಹುಲುಹುಗೆಡದಗಳಿಗೆ ಎಂಬಿ ಬರುಹು ಗದುಗಿನ ವೀರ ನಾರಾಯಣನ ಕಿಂಕರಗೆ. ಗದುಗಿನ ವೀರ ನಾರಾಯಣನ ಕಿಂಕರಗೆ. ಹೃದಯ ನವಧರಿಸುವುದು ಸುಕವಿಯ ಮತಿಗೆ ಮಂಗಳವೀವುದಧಿಕರು. ಮತಿಸುವುದು ತಿದ್ದುವುದು ಮೆರೆವುದು ಲೇಸ ಸಂಚಿಪುದು. ನುತಗುಣರು ಭಾವುಕರು ವರ ಪಂಡಿತರು, ನುತಗುಣರು ಭಾವುಕರು ವರ ಪಂಡಿತರು. ಸುಜನರು ಸೂಕ್ತಿಕಾರರು ಮತಿಯ ನೀವುದು ವೀರನಾರಾಯಣನ ಕಿಂಕರಗೆ. ವೀರನಾರಾಯಣನ ಕಿಂಕರಗೆ. ತಿಣಿಕಿದನು ಪಣಿರಾಯ, ತಿಣಿಕಿದನು ಪಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ತಿಂತಿಣಿಯ ರಘುವರ ಚರಿತೆಯಲ್ಲಿ ಕಾಲಿಡಲು ತೆರಪಿಲ್ಲ. ಬಣಗು ಕವಿಗಳ ಲೆಕ್ಕಿಪನೆ, ಬಣಗು ಕವಿಗಳ ಲೆಕ್ಕಿಪನೆ ಸಾಕೆಣಿಸದಿರು ಶುಕರೂಪನಲ್ಲವೇ. ಶುಕರೂಪನಲ್ಲವೇ ಕುಣಿಸಿ ನಗನೆ ಕವಿ ಕುಮಾರಂ ವ್ಯಾಸ ನುಳಿದವರ. ಹರಿಯ ಬಸುರೊಳಗ ಕಿಲ ಲೋಕದ ವಿರಡ ಬಡಗಿಹವೋಲು, ಭಾರತ ಶರದಿಯೊಳಗಡಗಿಹವನೇಕ ಪುರಾಣ ಶಾಸ್ತ್ರಗಳು. ಪರಮ ಭಕ್ತಿಯಲ್ಲಿ ಕೃತಿಯ ನವಧರಿಸಿ ಕೇಳ್ದ ನರರ ದುರಿತಾಂಕುರದ ಬೇರಿನ ಬೇಗೆ ಎಂದರು ಹಿದನು ಮುನಿನಾದ. ಅರಸುಗಳಿಗಿದು ವೀರ, ಅರಸುಗಳಿಗಿದು ವೀರ, ದ್ವಿಜರಿಗೆ ಪರಮ ವೇದದ ಸಾರ. ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿ ಜನಕ್ಕೆ ಬುದ್ಧಿಗುಣ ವಿರಹಿಗಳ ಶೃಂಗಾರ. ವಿದ್ಯಾಪರಣಿತರಲಂಕಾರ, ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರಂ ವ್ಯಾಸ ಭಾರತವ. ಕಾವ್ಯಕ್ಕೆ ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರಂ ವ್ಯಾಸ ಭಾರತವ. ವೇದ ಪಾರಾಯಣದ ಫಲ, ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ. ಕೃತ್ರಾದಿ ತಪಸಿನ ಫಲವು ಜ್ಯೋತಿಷ್ಠೋಮ ಯಾಗ ಫಲ. ಮೇದಿನಿಯನೊಲಿದಿತ್ತ ಫಲ ವಸ್ತ್ರಾದಿ ಕನ್ಯಾ ದಾನ ಫಲಬಹುದು. ಆಧರಿಸಿ ಭಾರತದೊಳೊಂದಕ್ಷರವ ಕೆಳದರಿಗೆ, ಆಧರಿಸಿ ಭಾರತದೊಳೊಂದಕ್ಷರವ ಕೆಳದರಿಗೆ. ಚೋರ ನಿಂದಿಸಿ, ಚೋರ ನಿಂದಿಸಿ ಶಶಿಯ ಬೈದಡೆ, ಚೋರ ನಿಂದಿಸಿ ಶಶಿಯ ಬೈದಡೆ. ಕ್ಷೀರವನು ಕ್ಷಯ ರೋಗಿ ಹಳಿದರೆ, ವಾರಣಾಸಿಯ ಹೆಣವ ನಿಂದಿಸಿ ನಕ್ಕರೇನಹುದು. ಭಾರತದ ಕಥನ ಪ್ರಸಂಗಗಳ ಕ್ರೂರ ಕರ್ಮಿಗಳೆತ್ತಬಲ್ಲರು ಘೋರ ರೌರವವನ್ನು ಕೆಡಿಸುಗು ಕೇಳ್ದ ಸಜ್ಜನರು. ವೇದ ಪುರುಷನ ಸುತನ ಸುತನ, ಸಹೋದರನ ಹೆಮ್ಮಗನ ಮಗನ ತಡೋದರಿಯ ಮಾತುಳನ ರೂಪನ ಅತುಳ ಭುಜ ಬಲದಿ ಕಾದಿ ಗೆಲಿದ ರಂಡ ನವ್ವೆಯ ನಾದಿನಿಯಲಿ ಜಠರದಲ್ಲಿ ಜನಿಸಿದ. ಆದಿಮೂರುತಿ ಸಲಹೋ, ಆದಿಮೂರುತಿ ಸಲಹೋ ಗದುಗಿನ ವೀರನಾರಾಯಣ. ಹರಿ ಓಂ. ಕೃಷ್ಣಂ ವಂದೇ ಜಗದ್ಗುರುಂ, ಶ್ರೀಕೃಷ್ಣಂ ವಂದೇ, ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಜಯ ಗುರುದೇವ, ಜಯ ಗುರುದೇವ.